ಕುಂದಾಪುರದ ಆದರ್ಶ ಆಸ್ಪತ್ರೆಯಲ್ಲಿರುವ ಐಸೋಲೇಷನ್ ವಾರ್ಡ್ನಲ್ಲಿ ಥ್ರೋಟ್ ಸ್ವಾಬ್ ಪರೀಕ್ಷಾ ಕೇಂದ್ರವನ್ನು ಕುಂದಾಪುರ ಉಪವಿಭಾಗದ ಸಹಾಯಕ ಕಮಿಷನರ್ ರಾಜು ಕೆ ಉದ್ಘಾಟಿಸಿದರು. ರೋಟರಿ ಕ್ಲಬ್ ಕುಂದಾಪುರ ಸಿದ್ದಾಪುರ ವೆಲ್ಫೇರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 40,000 ರೂಪಾಯಿ ವೆಚ್ಚದಲ್ಲಿ ಕೊಡುಗೆಯಾಗಿ ನಡೆದಂತಹ ಈ ಒಂದು ಥ್ರೋಟ್ ಸ್ವಾಬ್ ಚೆಕಪ್ ಸೆಂಟರ್ ಕುಂದಾಪುರದಲ್ಲೇ ಮೊದಲ ಟೆಸ್ಟಿಂಗ್ ಕೇಂದ್ರವಾಗಿದೆ. ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಎಸ್ಸಿಕೆ ರಾಜು ಅವರು, ಕೊರೋನಾ ತಡೆಗಟ್ಟುವಿಕೆಯಲ್ಲಿ ಉಡುಪಿ ಜಿಲ್ಲೆ ರಾಜ್ಯದಲ್ಲೇ ಮೊದಲ ಸ್ಥಾನದಲ್ಲಿದೆ. ಆದರೆ ವೈರಸ್ ಬಗ್ಗೆ ಜನರಲ್ಲಿ ಜಾಗೃತಿ ಅತ್ಯಗತ್ಯ, ಸರ್ಕಾರದ ಆದೇಶಗಳನ್ನು ಪಾಲಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳಿದರು. ಈಗಾಗಲೇ ನಾವು ಈ ಒಂದು ಆಸ್ಪತ್ರೆಯನ್ನು ಪ್ರೈವೇಟ್ ಆಸ್ಪತ್ರೆಯಲ್ಲೂ ಸಹ ಇದನ್ನು ಒಂದು ಸೆಲೆಕ್ಟ್ ಐಸೋಲೇಷನ್ ಸೆಂಟರ್ ಅಂತಾಗಿ ನಾವು ಗುರುತಿಸಿದ್ದೇವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇದೊಂದು ಥ್ರೋಟ್ ಸ್ವಾಬ್ ಟೆಸ್ಟ್ ಮಾಡುವಂಥ ಪಿ ಎಸ್ ನ ಅಗತ್ಯತೆ ಇತ್ತು. ಈ ನೆಲೆಯಲ್ಲಿ ನಾವು ರೋಟರಿ ಕ್ಲಬ್ನವರು ಕೇಳಿಕೊಂಡಾಗ ಅವರು ಯಾವಾಗಲೇ ನಮ್ಗೆ ಬಂದಿದ್ದರು, ನಾವು ನಮ್ಗೆ ಸಹಾಯ ಮಾಡ್ತೀವಿ, ನೀಡಿದ್ದು ಹೇಳಿ ಅಂತ ನಮಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದರು. ಇವೊಂದು ಸತ್ತು ಸುಮಾರು 40,000 ರೂಪಾಯಿ ಒಂದು ಮೊತ್ತದ ಒಂದು ಪಿ ಎಸ್ ನಮ್ಮಲ್ಲಿ ಕೊಡುಗೆಯಾಗಿ ನೀಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಭಾವಪೂರ್ವಕವಾಗಿ ಮನಿಪೂರ್ವಕವಾಗಿ ಕೋರಿಕೊಳ್ತಾ ಈ ಒಂದು ದೇವಸ್ಥಾನ ಉದ್ಘಾಟನೆ ಮಾಡಬೇಕಂತ ನಮ್ಮ ಅಧಿಕಾರಿ ಮಾಜಿ ಗವರ್ನರ್ ಅಭಿನಂದನ್ ಶೆಟ್ಟಿಯವರು ನಾನು ನಿಮ್ಮೆಲ್ಲರ ಪರವಾಗಿ ರೋಟರಿ ಕ್ಲಬ್ ಮಾಜಿ ಗವರ್ನರ್ ಅಭಿನಂದನ್ ಶೆಟ್ಟಿ ಹಾಗೂ ಕುಂದಾಪುರ ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ನಾಗಭೂಷಣ್ ಉಡುಪ ಮಾತನಾಡಿದರು. ನಮ್ಮ ಉಡುಪಿ ಜಿಲ್ಲೆ ಕೋವಿಡ್ನ ವಿರುದ್ಧದ ಒಂದು ಸಮರದಲ್ಲಿ ರಾಜ್ಯದಲ್ಲೇ ಮುಂಚೂಣಿಯಲ್ಲಿದೆ ಅನ್ನೋದನ್ನು ನಿನ್ನೆ ನಾವು ನೋಡ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ಅದರ ಒಂದು ಆ ಒಂದು ಕಾರ್ಯದಲ್ಲಿ ಮಗ್ನರಾದಂಥ ನಿಮ್ಮನ್ನು ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸಬೇಕಾದಂತೂ ನಮ್ಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ರೋಟರಿ ಅಂತ ಒಂದು ಸಂಸ್ಥೆ ಬಹುಶಃ ಇದು ಯಾವತ್ತೂ ಕೂಡ ನಮ್ಮ ಪ್ರಪಂಚದಲ್ಲಿ ಯಾವುದೇ ವಿಪತ್ತು ಬಂದಾಗ ಅದು ಆರೋಗ್ಯ ಸಂಬಂಧಿಸಿದ್ದಿರ್ಬೋದು ಅಥವಾ ನೈಸರ್ಗಿಕ ವಿಪತ್ತು ಬಂದಾಗ ಕೂಡ ಸ್ಪಂದಿಸಿದ್ದು ಈ ಹಿಂದೆ ಕೂಡ ನಡೆದಿದೆ, ಈಗ ನಡೀತಾ ಇದೆ, ಮುಂದೆ ಕೂಡ ನಡೀತದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಿಂದ ಯಾವ ರೀತಿಯ ಒಂದು ಸಹಕಾರ ಬೇಕು ಅದು ಸಂಪೂರ್ಣವಾಗಿ ಜಿಲ್ಲಾಡಳಿತಕ್ಕೆ ಹಾಗೂ ಸ್ಥಳೀಯ ಆಡಳಿತಕ್ಕೆ ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮಲ್ಲಿ ಯಾವುದೇ ಪಾಸಿಟಿವ್ ಕೇಸಸ್ ಬಂದಿಲ್ಲ. ಅದೇ ರೀತಿ ಪಾಸಿಟಿವ್ ಕೇಸಸ್ ಬಂದಿಲ್ಲ ಅಂತಲ್ಲಿ ನಮ್ಮಲ್ಲಿ ಯಾವುದೇ ಪಾಸಿಟಿವ್ ಕೇಸಸ್ ಇಲ್ಲ ಅಂತ ಅಲ್ಲ. ನಾವು ಟೆಸ್ಟನ್ನು ಇನ್ನೂ ಜಾಸ್ತಿ ಮಾಡಬೇಕಾಗಿದೆ. ಹಾಗೂ ಈ ಎರಡು ದಿವಸದಲ್ಲಿ ಒಂದು ಸಹ 30 ಕೇಸಸ್ ಬಂತು ರಾಜ್ಯದಲ್ಲಿ, ಎರಡನೇ ದಿವಸದಲ್ಲಿ 44 ಕೇಸಸ್ ಬಂತು. ಇಲ್ಲಿ ಕೋವಿಡ್ ಹೆಚ್ಚಾಗಿದೆ ಅಂತ ಅರ್ಥ ಅಲ್ಲ, ಅಲ್ಲಿ ಟೆಸ್ಟಿಂಗನ್ನು ನಾವು ಜಾಸ್ತಿ ಮಾಡ್ತಿದ್ದೀವಿ, ಅದರ ಟೆಸ್ಟಿಂಗನ್ನು ಪ್ರಪೋರ್ಷನೇಟ್ ಆಗಿ ಜಾಸ್ತಿ ಬರ್ತಾ ಇದೆ ಕೇಸಸ್. ದೆನ್ ಒಂದು ಎರಡು ಕೇಸಸ್ಸಿಂದ, ಒಂದು ಮೈಸೂರು ಕೇಸಸ್ಸು, ಇನ್ನೊಂದು ಡೆಲ್ಲಿಯ ಕೇಸಸ್ಸಿಂದ ಒಂದಷ್ಟು ಜಾಸ್ತಿ ಆಗಿದೆ ರಾಜ್ಯದಲ್ಲಿ. ಬಟ್ ಉಡುಪಿಯಲ್ಲಿ ಆ ಪ್ರಮಾಣದ ಯಾವುದೇ ಜಾಸ್ತಿ ಕಂಡು ಬರ್ತಾ ಇಲ್ಲ. ಇಲ್ಲಿಯ ಜನರೇಟ್ ಆಗಿರ್ಬೋದು, ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಎಸ್ಪೆಷಲಿ ರೋಟರಿ ಕ್ಲಬ್ ಆಗಿರ್ಬೋದು, ಇವರಿಂದ ನಮಗೆ ಅತ್ಯುತ್ತಮ ಸಹಕಾರ ಸಿಗ್ತಾ ಇದೆ. ಈ ಸಹಕಾರದಿಂದಾಗಿ ನಾವು ಈ ಮಟ್ಟದ ಒಂದು ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ತಗೊಳ್ಳೋಕೆ ಸಾಧ್ಯತೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಸಂದರ್ಭ ಕುಂದಾಪುರ ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರಾಜಾರಾಮ್ ಶೆಟ್ಟಿ, ಕುಂದಾಪುರ ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ರಾಬರ್ಟ್ ರೆಬೆಲ್ಲೋ, ಫಿಸಿಷಿಯನ್ ಡಾಕ್ಟರ್ ನಾಗೇಶ್, ವೈದ್ಯರು, ರೋಟರಿ ಕ್ಲಬ್ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.